ವಾಟ್ ಇಸ್ ದಿಸ್ ಕಾಂತ? ವಾಟ್ ಇಸ್ ದಿಸ್? ಜಸ್ಟ್ ಮೊನ್ನೆ ನಮ್ಮ ಸಿಎಂ ಅಂಡ್ ಮಾಜಿ ಸಿಎಂ ಕವನ ವಚನ ಹೇಳೋದಕ್ಕೆ ಬಿಸಿಲಿನಿಂದ ಉರಿತಾ ಇದ್ದ ಈ ಸಿಲಿಕಾನ್ ಸಿಟಿನಲ್ಲಿ ಈ ಭಗೀರಥ ಬಂದಲ್ಲ ಕಾಂತ, ಬರಗಾಲದಲ್ಲಿ ಭಗೀರಥ ಭೂಮಿಗಿಳದ. ಇವರು ಹೇಳೋ ನುಡಿಮುತ್ತುಗಳಿಗೆ ಇಷ್ಟೊಂದು ಪವರ್ಫುಲ್ ಟಾನಿಕ್ ಇದೆ ಅಂತ. ಓಕೆ, ಆಗಿದ್ದಾಗೋಯ್ತು. ಲೇಟ್ ಆದರೂ ಬೆಂಗಳೂರಲ್ಲಿ ಮಳೆ ಬಂತು. ಇವಾಗ ಆ ಖುಷಿಗಾದ್ರು ನಾನು ನಮ್ಮ ಮಾಜಿ ಸಿಎಂ ಅಂಡ್ ಹಾಲಿ ಸಿಎಂಗಳನ್ನ ಒಂದೇ ವೇದಿಕೆಗೆ ಕರೆಸಿ ಸಖತ್ತಾಗಿರೋ ಜುಗಲ್ಬಂದಿ ಹಾಡಿಸ್ತೀನಿ. ನೋಡಿರ್ಲಿ ಕಾಂತ, ಜಸ್ಟ್ ಕೇಳೋ, ಎಂಜಾಯ್ ಮಾಡೋ. ನಮ್ಮ ಪೀಪಲ್ ಕೇಳೋ, ಎಂಜಾಯ್ ಮಾಡ್ಲಿ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸೌಧದೋ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಗಣಿದುಡ್ಡು ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿದ್ದ ಆ ರೆಡ್ಡಿ ಜನಾರ್ದನ. ಅವನಿಲ್ಲದೆ ಈಗ ನೀನು ತೃಢಕ್ಕೆ ಸಮಾನ. ಅಪ್ರತಿಮ ಶೂರ ನಾ ಅಕ್ಷೀಣ ಬಲನೋ, ಕುಮಾರನೊಡನೆ ಹೋರಾಡಿ ಸಿಎಂ ಗದ್ದುಗೆ ಪಡೆದವನು. ನನಗೀಗ ಎದುರಾದ ಕಷ್ಟಗಳ ನಿಗ್ರಹಿಸೋ ವ್ಯಾಘ್ರನಿವನೋ. ಉಗ್ರ ಪ್ರತಾಪಿ ಉಗ್ರ ಪ್ರತಾಪಿ ಸೌಧದೊಳಗೆ ಸಿಎಂ ಆಗಿ ಅಧಿಕಾರ ಮಾಡುವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ. ಜಾತಿ ತಂಡವ ಕಟ್ಟಿ ನಟಿಸಿ ಥಕತೈ ಎಂದು ಪಕ್ಷ ಬೆದರಿಸಿದ ಮನುಷ್ಯ ನೀನು. ಭ್ರಷ್ಟ ಸುಳಿಯಲಿ ಸಿಕ್ಕು ಕುರ್ಚಿಯಿಂದ ಕೆಳಗಿಳಿದ್ರು ಎಡಬಿಡದ ಕಾಡಿದ ವ್ಯಕ್ತಿ ನೀನು. ಕೇಸುಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ ಖಂಡಿಸದೆ ಕೂತಿರುವೆ. ಹೋಗು ಹೋಗಯ್ಯ ಯಡಿಯೂರಪ್ಪ. ಕಿಲ್ಲ ಕಿಲ್ಲ ಸ್ವಾರ್ಥಿಯಂದಡಿಗಡಿಗೆ ಛೇಡಿಸಬೇಡವೋ ಗೌಡ. ಒಂದೊರಗಿದ ಆರೋಪಕ್ಕೆ ಖಂಡಿಸುತ್ತ ಕೊನೆ ಹಾಡಿ ಮುಕ್ತನಾಗುವೆ ಶೀಘ್ರವೇ ಈ ಎಡ್ಡೀಜಿ. ಗಂಡುಗಲಿಗಳ ಗಂಡ ಜಗಮೊಂಡ ಕರ್ನಾಟಕದೊಳಕಂಡ ಕೀರ್ತಿ ಪ್ರಚಂಡ. ಚಂಡನೋ ಪ್ರಚಂಡನೋ ಸ್ವಾರ್ಥನೋ ನಿರ್ಧರಿಸುವುದು ನ್ಯಾಯಾಂಗ. ಮಾಡು ಹೋರಾಟವ ನೋಡುವೆ ಗರ್ವಭಂಗ. ರಾಜ್ಯದೊಡು ಈ ಅಡ್ಡಿಯನ್ನು ಕೆಣಕಿ ಉಳಿದವರಿಲ್ಲ. ಅಬ್ಬರಿಸಿ ಬೊಬ್ಬಿರಿದರಿಲ್ಲರಿಗೂ ಭಯವಿಲ್ಲ. ಹೂಂಡು ಕುತಂತ್ರಗಳ ಮಾಡುವೆ ಮಾನಭಂಗ. ನಿನ್ನ ಕುತಂತ್ರಕ್ಕೆ ನನ್ನ ಕುತಂತ್ರ ಎಂದೆಂದಿಗೂ ಇದ್ದೇ ಇರುತ್ತೆ ಯಡಿಯೂರಪ್ಪ. ನೀನೇನೆ ಅನ್ನೋ ಕಾಂತ, ಅತ್ತೆ ಸೇರೋ ಸೊಸೆ ಸವ್ವ ಸೇರು ಅನ್ನೋ ಹಾಗೆ
ಮಾಜಿ ಬಗ್ಗಲ್ಲ ಹಾಲಿ ಜಗ್ಗಲ್ಲ ಕಾಂತ ಇಬ್ರು ಐನಾತಿ ಕಿಲಾಡಿಗಳೇ ಜಗ ಮಾಡಿದ್ರು ಪರವಾಗಿಲ್ಲ. ಓಕೆ, ಇವತ್ತಿಗಿಷ್ಟು ಸಾಕು. ಬಾ, ಇವಾಗ ನಮಗ್ ಟೈಮ್ ಆಯ್ತಾ. ನನ್ನ ಸ್ವಿಫ್ಟ್ ಡಿಸೈರ್ ಕಾರ್ನ ಹತ್ಕೊಂಡು ಹೋಗಿ ರಾಯಲ್ ಸೀಮೆಗೆ ಹೋಗಿ ಖಡಕ್ ಆಗಿರೋ ಚಿಕನ್ ಬಿರಿಯಾನಿ ತಿನ್ಕೊಂಬರೋಣ. ನಡೆ ಕಾಂತ ನಡೆ, ಹತ್ತು ಬೇಗ ಗಾಡೆ.